ಹಾಯ್ ನಮಸ್ತೆ ಎಲ್ರಿಗೂ. ಇವತ್ತು ನಾನು ಬಜ್ಜೀಸ್ ಫುಡ್ ಸಿಸ್ಟಮ್ನ ಬಗ್ಗೆ, ಆಹಾರ ಪದ್ಧತಿಯ ಬಗ್ಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ಯಾವುದೆಲ್ಲ ಫುಡ್ ಕೊಡಬೇಕು, ಯಾವುದೆಲ್ಲ ಕೊಡಬಾರ್ದು, ಯಾವ ರೀತಿ ಅದರ ಡಯಟ್ ಪ್ಲ್ಯಾನ್, ಅದರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಬೇಕು. ಈ ವಿಡಿಯೋದ ಕೊನೆಯಲ್ಲಿ ನಾನು ಅದರ ಫುಡ್ದು ಚಾರ್ಟನ್ನು ಹಾಕಿದ್ದೇನೆ, ಅದನ್ನು ವೀಕ್ಷಿಸಿ ನೀವು ಕರೆಕ್ಟಾಗಿ, ಅದರಲ್ಲಿ ಗೊತ್ತಾಗುತ್ತೆ. ಬಜ್ಜೀಸಿದು ಫುಡ್ ಅದಕ್ಕೆ ಮೇಯ್ನಾಗಿ ಕೊಡೋದು ನವಣೆ ಅಂತ ಹೇಳ್ತಾರೆ, ಫಾಕ್ಸ್ಟೈಲ್ ಮಿಲೆಟ್ ಅಂತ ಬರ್ತದೆ, ಅದು ಅದರ ಡಯಟ್ ಫುಡ್. ಇನ್ನು ಎಕ್ಸ್ಟ್ರಾ ಫುಡ್ ಎಲ್ಲ ಯಾವುದು ಫುಡ್ಡಲ್ಲಿ ಅದಕ್ಕೆ ಕ್ಯಾಲ್ಶಿಯಂ ವಿಟಮಿನ್ಸ್ ಎಲ್ಲ ಸಿಗತ್ತೆ ಅಂತೇಳಿ ಹೇಳ್ತಾ ಇದ್ದೇನೆ. ನೀವು ಅದರ ಫುಡ್ಡನ್ನೆಲ್ಲ ಒಂದು ಚಾರ್ಟ್ ರೂಪದಲ್ಲಿ ಮಾಡ್ಕೋಬೋದು. ಈಗ ಸಂಡೇಯಿಂದ ಸ್ಯಾಟರ್ಡೇವರೆಗೆ ಯಾವುದ್ಯಾವುದನ್ನು ಒಂದೊಂದು ದಿವಸ ಯಾವ್ದು ಚೇಂಜಸ್ ಇದ್ದರೆ ಬರ್ಡ್ಗೂ ಒಂಥರ ಖುಷಿ ಇರುತ್ತೆ, ಮತ್ತು ನಮಗೂ ಒಂಥರ ಬೇರೆ ಬೇರೆ ವೆರೈಟಿ ಕೊಟ್ಟ ಹಾಗೆ ಆಗ್ತದೆ. ಅದೇ ರೀತಿ ಈಗ ಸಂಡೇ ಒಂದು ಫುಡ್ ಕೊಟ್ಟರೆ, ಈಗ ನವಣೆ ಮತ್ತು ನೀರು ಅದಕ್ಕೆ ಮೇನ್ ಬೇಕೇ ಬೇಕು, ಪರ್ಟಿಕ್ಯುಲರ್ ಆಗಿ ಅದನ್ನು ಇಡಲೇಬೇಕು. ಅದರೊಟ್ಟಿಗೆ ಇನ್ನು ಕೆಲವು ಫುಡ್ಡನ್ನು ಯಾವುದೆಲ್ಲ ಹಾಕ್ಬೋದು ಅಂತೇಳಿ ಹೇಳ್ತಾ ಇದ್ದೇನೆ. ನಾವು ಸಂಡೇಯಿಂದ ಸ್ಯಾಟರ್ಡೇವರೆಗೆ ಯಾವ ರೀತಿ ಫುಡ್ ಸಿಸ್ಟಮ್ ಮಾಡ್ತಾ ಇದ್ದೇವೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಆ ರೀತಿ ನೀವು ಫಾಲೋ ಮಾಡ್ಕೋಬೋದು. ಈ ಪಕ್ಷಿಗಳಿಗೆ ದಿವಸಕ್ಕೆ ಒಂದೇ ರೀತಿ ತಿಂದು ಬೋರ್ ಆಗಿರತ್ತೆ. ಈಗ ನಮಗೂ ಹಾಗೇನೆ ಅದೇ ಥರ ಸ್ವಲ್ಪ ಬೇರೆ ಬೇರೆ ರೀತಿ ಚೇಂಜಸ್ ಫುಡ್ ಕೊಡ್ತಾ ಇದ್ರೆ ಅದೂ ಹೆಲ್ದಿ ಆಗಿರತ್ತೆ, ನ್ಯಾಚುರಲ್ ಫುಡ್ ಸಿಕ್ಕಿದಾಗ ಆಗತ್ತೆ. ಹಾಗಾದ್ರೆ ಈಗ ನೋಡೋಣ ಬನ್ನಿ, ನಾವು ಸಂಡೇಯಿಂದ ಸ್ಯಾಟರ್ಡೇವರೆಗೆ ಯಾವುದೆಲ್ಲ ಫುಡ್ ಹಾಕ್ತಾ ಇದ್ದೇವೆ ಅಂತ. ಸಂಡೇ ಮೇಯ್ನಾಗಿ ನಾವು ಸ್ವೀಟ್ ಕಾರ್ನ್ ಅಂತ ಹೇಳ್ತೇವೆ, ಮೆಕ್ಕೆಜೋಳ ಅಂತ ಬರುತ್ತೆ, ಹಸಿ, ಅದನ್ನು ಹಾಕ್ತಾ ಇದ್ದೇವೆ. ಮತ್ತೆ ನೆಕ್ಸ್ಟ್ ಡೇ ಸೋಮವಾರ ಕ್ಯಾರೆಟ್ ಮತ್ತು ಬೀಟ್ರೂಟ್ ಇದೆಯಲ್ಲ, ಅದನ್ನು ತುರಿದು ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇವೆ. ಮತ್ತು ನೆಕ್ಸ್ಟ್ ಮಂಗಳವಾರ ಇಡೀ ಗೋಧಿ ಬರುತ್ತೆ ನೋಡಿ, ವೀಟ್ ಅಂತ ಹೇಳ್ತಾರೆ, ಅದನ್ನು ನೀರಿನಲ್ಲಿ ನೆನೆಸಿ ಮುಂಚಿನ ದಿವಸ ನೆನೆ ಹಾಕಿ ಅದು ಮರು ದಿವಸಕ್ಕೆ ಸ್ಮೂತ್ ಆಗುತ್ತೆ. ಅದಕ್ಕೆ ಬಾಯ್ಲ್ಡ್ ಎಗ್ ಇದೆ, ಇದು ಮೊಟ್ಟೆ ಇದೆ ಅಲ್ಲ, ಅದನ್ನು ಬಾಯ್ಲ್ಡ್ ಮಾಡಿ ಅದನ್ನು ತುರಿದ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ಹಾಕ್ತಾ ಇರ್ತೇವೆ. ಮೊಟ್ಟೆ ಬೇಯಿಸುವಾಗ ಸಾಲ್ಟ್ ಹಾಕ್ಲಿಕ್ಕೆ ಇಲ್ಲ, ಅದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನು ಬುಧವಾರ ಪಾಲಕ್ ಸೊಪ್ಪು ಬರುತ್ತೆ ನೋಡಿ, ಪಾಲಕ್ ಸೊಪ್ಪಲ್ಲಿ ತುಂಬ ಐರನ್ ಕಂಟೆಂಟ್, ಕ್ಯಾಲ್ಶಿಯಮ್ಸ್ ಎಲ್ಲ ಇದೆ, ಅದು ಪಕ್ಷಿಗಳು ತುಂಬ ಒಳ್ಳೆಯದು. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಹಾಕ್ಬೋದು, ಅದು ಹೆಲ್ತಿಗೆ ಒಳ್ಳೆಯದು. ಇನ್ನು ಶುಕ್ರವಾರ ನಾವು ಇದು ಕಡಲೆ ಬರುತ್ತೆ ನೋಡಿ, ಚೆನ್ನ ಅಂತ ಹೇಳ್ತಾರೆ, ಬ್ಲ್ಯಾಕ್ ಕಲರಲ್ಲಿರುತ್ತೆ, ಅದನ್ನು ಮುಂಚಿನ ದಿವಸ ನೆನೆ ಹಾಕಿ ಇದನ್ನು ಹಾಕಿ ಸ್ಮೂತ್ ಆಗುತ್ತೆ ಮರು ದಿವಸಕ್ಕೆ. ಅದನ್ನು ನೀವು ಮಿಕ್ಸಿಯಲ್ಲಿ ಹಾಕಿ ತುಂಬ ಪೇಸ್ಟ್ ಮಾಡಲಿಕ್ಕೆಲ್ಲ, ಸ್ವಲ್ಪ ಅದು ಕಟ್ ಆಗಬೇಕು, ಆ ರೀತಿ ಮಾಡಿ ಮಿಕ್ಸ್ ಮಾಡಿ ಕೊಡ್ಬೋದು ಇದಕ್ಕೆ. ಇನ್ನು ಶನಿವಾರ ಮೆಂತ್ಯ ಲೀವ್ಸ್ ಬರುತ್ತೆ ನೋಡಿ, ಮೆಂತ್ಯ ಸೊಪ್ಪಲ್ಲಿ ಸಾಗಿನೇ ಒಳ್ಳೆ ವಿಟಮಿನ್ಸ್ ಎಲ್ಲ ಇರುತ್ತೆ, ಇದು ಪಕ್ಷಿಗಳಿಗೆ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಕೊಡಬೇಕು. ನಾನು ಸೊಪ್ಪುಗಳನ್ನೆಲ್ಲ ಚೆನ್ನಾಗಿ ಯಾಕೆ ತೊಳಿಬೇಕಂತ ಹೇಳ್ತಾ ಇದ್ದೀನಿ, ಅದರಲ್ಲಿ ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ, ಅದೆಲ್ಲ ಪಕ್ಷಿಗಳು ತಿಂದರೆ ಅದಕ್ಕೆ ಲೂಸ್ ಮೋಷನ್ ಪ್ರಾಬ್ಲಮ್ಸ್ ಬರುತ್ತೆ. ಅದರಿಂದ ಸೊಪ್ಪುಗಳಿಡುವಾಗ ನೀವು ಚೆನ್ನಾಗಿ ತೊಳೆದ್ಬಿಟ್ಟು ಕೊಡಬೇಕು. ಈ ರೀತಿ ಸಂಡೇಯಿಂದ ಸ್ಯಾಟರ್ಡೇವರೆಗೆ ಎಕ್ಸ್ಟ್ರಾ ಫುಡ್ ಯಾವುದೆಲ್ಲ ಕೊಡ್ಬೋದು ಅಂತ ತಿಳ್ಕೊಂಡ್ರಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದರ ಸಪ್ಲಿಮೆಂಟರಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಲ್ಲಿವರೆಗೂ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ಇಷ್ಟ ಲೈಕ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್